ತನ್ನ ಮಾತಿಂದಲೇ ಕರೆಯದೆ ಒಬ್ಬೊಬ್ಬರ ಉನ್ನತ ದೋಷಗಳಿಸಿದಳು. ಶೋಭಾನೆ ಕೆಲವರಲ್ಲಿ ತಟಕಗೆ ಬಳಸಿದ್ದರೇನು ಫಲವಿಲ್ಲ. ಬೆಳೆಸುವ ಕೋಪ ಶಾಪ ಕೊಡುವರು ಕರ್ಮೆಯವರು ಕಲಿಸುವರೆ. ಶೋಭಾನೆ ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲಿಸಿಕೊಡುವ ತುಳುಗಾಡು. ಬಲ್ಲಿದನಿಗೆ ಮಹಾಗಿರಿಬ್ಬರು ಸಲ್ಲದ ಪುರದಿದ್ದ ಕೊಡಬಾರದು. ಶೋಭಾನೆ ಕಾಮನಿಸಿದವ ಕಾಮಿನಿಯ ಹಿಂದೆ ಹಾರಿದವ. ಕಾಮಂದನಾಗಿನ ಕಾಮಿಗೆ ಗೆಲ್ಲುವ ಕಾಮನಿರುತ್ತಲ್ವ ಕಾಮಿಯೊಬ್ಬ. ಶೋಭಾನೆ ನಶ್ವರೈಶ್ವರ್ಯವ ಬಯಸುವನೊಬ್ಬ ರಾಜಾಸಿ ಮಾಡುವ ಈಶ್ವರನೊಬ್ಬ. ಹಾಸ್ಯವ ಮಾಡಿ ಕೊಂದೊಬ್ಬ ಮರಳಾಗಿರ ಹಾರನ ಕೊಂದೊಬ್ಬ ಬಳಲಿಗಿರ. ಜೀವರ ಕೊಂದೊಬ್ಬ ಕೊರಗಡೆ ನಿಲ್ಲಿಸುವ ಶಿವನ್ಯೊಬ್ಬ ಬಯಲಾಗ. ಶೋಭಾನೆ ಧರ್ಮಮುಕ್ತ ಪ್ರಣಿಯ ಹೆಮೆಯ ಹೆಸರಿಗೆ ಅಮ್ಮತಕ್ಕ ಗುಣವಿಲ್ಲ. ಕ್ಷಮೆಯ ಬಿಟ್ಟೊಬ್ಬ ನರದಲ್ಲಿ ಜೀವರ ಬ್ರಹ್ಮವ ಮೆಟ್ಟಿ ಕೊಲಿಸುವ. ಶೋಭಾನೆ ಪಡೆದಂತೆ ಶೋಭಾನೆ ಏಕತ್ವನಿಗೆ ಶೋಭಾನೆ ಎಲ್ಲ ಜಗವನ್ನು ನಂಬಿಸಿಕೊಂಡವೇ ಸಲ್ಲದು ರೋಗ ರುಜಿನವು. ಬಲ ವೈದ್ಯರ ಕೇಳಿ ಆಗಿದ್ದ ಸಮಸ್ತ ರುಜಿನವು. ಶೋಭಾನೆ ಇಂಥ ಶೋಭಾನವೆನ್ನೀರೆ ಸುರರೊಳು ಸುಭಗನಿಗೆ. ಶೋಭಾನವೆನ್ನಿ ಸುಗುಣನಿಗೆ. ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ. ಶೋಭಾನವೆನ್ನಿ ಸುರಪ್ರಿಯಗೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ ಗೆರಗುವೆ. ಪಕ್ಷಿ ವಾಹನ ಗೆರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲು ಬಾಲೆ ಮಹಾಲಕ್ಷ್ಮಿ ಉದಿಸಿದಳು. ಬಾಲೆ ಮಹಾಲಕ್ಷ್ಮಿ ಉದಿಸಿದಳ ದೇವಿ ಪಾಲಿಸಲಿ ನಮ್ಮ ವಧುವರರ. ಬೊಮ್ಮನ ಪ್ರಳಯದಲ್ಲಿ ತನ್ನ ರಸಿಯೊಡಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ. ನಮ್ಮ ನಾರಾಯಣಗೂ ಈ ರಮ್ಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳಸೂತ್ರ ಅಂಬುಜವೆರಡು ಕರೆಯುಗದಿ. ಅಂಬುಜವೆರಡು ಕರೆಯುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಳೆ. ಒಂದು ಕರದಿಂದ ಅಭಯವ ನೀವಳೆ ಮತ್ತೊಂದು ಕೈಯಿಂದ ವರಗಳ. ಕುಂದಿಲ್ಲದಾನಂದ ಸಂದೋಹ ಉಣಿಸುವ ಇಂದಿರೆ ನಮ್ಮ ಸಲಹಲಿ. ಹೊಳೆವ ಕಾಂಚಿಯ ಧಾಮ ಉಲಿವ ಕಿಂಕಿಣಿಗಳು ನಲಿವ ಕಾಲಂದುಗೆ ಘಲುಕೆನಲು. ನಳನಳಿಸುವ ಮುದ್ದು ಮುಖದ ಚೆಲುವೆ ಲಕ್ಷ್ಮಿ ಸಲಹಾಲಿ ನಮ್ಮ ವಧುವರರ. ರನ್ನದ ಮಲೆಗಟ್ಟು ಚಿನ್ನದಾಭರಣಗಳ ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳೆ. ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಮನೆಯ ವಧುವರರ ಸಲಹಾಲಿ. ಕುಂಭಕುಚದ ಮೇಲೆ ಇಂಬಿಟ್ಟ ಹಾರಗಳು ಜಗತುಂಬಿ ಗುರುಳ ಮುಖ ಕಮಲ. ತುಂಬಿ ಗುರುಳ ಮುಖ ಕಮಲದ ಮಹಾಲಕ್ಷ್ಮಿ ಜಗದಂಬೆ ವಧುವರರ ಸಲಹಾಲಿ. ಮುತ್ತಿನ ಓಲೆಯ ನಿಟ್ಟಳೆ ಮಹಾಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಳೆ. ಕಸ್ತೂರಿ ತಿಲಕ ಧರಿಸಿದಳ ದೇವಿ ಸರ್ವತ್ರ ವಧುವರರ ಸಲಹಾಲಿ. ಅಂಬುಜ ನಯನಗಳ ಬಿಂಬಾಧರದ ಶಶಿ ಬಿಂಬದಂತೆ ಸೇವಾ ಮೂಗುತಿ ಮಣಿಯ. ಬಿಂಬದಂತೆ ಸೇವಾ ಮೂಗುತಿ ಮಣಿ ಮಹಾಲಕ್ಷ್ಮಿ ಉಂಬುದ ಕೀಯಲ್ಲಿ ವಧುವರರಿಗೆ. ಮುತ್ತಿನ ನಕ್ಷತೆ ಇಟ್ಟು ನವರತ್ನದ ಮುಕುಟವ ನೆತ್ತಿಯ ಮೇಲೆ ಧರಿಸಿದಳೆ. ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಭಕ್ತಿಯ ಜನರ ಸಲಹಲಿ. ಕುಂದ ಮಂದರ ಜಾಜಿ ಕುಸುಮಗಳ ವೃಂದವ ಚಂದದ ತುರುಬಿಗೆ ತುರುಬಿದಳೆ. ಕುಂದ ವರ್ಣದ ಕೋಮಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರರ ಸಲಹಲಿ. ಎಂದೆಂದಿಗೂ ಬಾಡದ ಅರವಿಂದದ ಮಾಲೆಯ ಇಂದಿರೆ ಪೊಳೆವ ಕೊರಳಲ್ಲಿ. ಇಂದಿರೆ ಪೊಳೆವ ಕೊರಳಲ್ಲಿ ಧರಿಸಿದಳೆ ಅವಳಿಂದು ವಧುವರರ ಸಲಹ
ಕರೆಯದೆ ಒಬ್ಬೊಬ್ಬರ ಉನ್ನತ ದೋಷಗಳೆಣಿಸಿದಳು. ಕೆಲವರು ತಲೆಯೂರಿ ತಪಗೈದು ಪುಣ್ಯವ ಗಳಿಸಿದ್ದರೇನೋ ಫಲವಿಲ್ಲ. ಜ್ವಲಿಸುವ ಕೋಪದಿ ಶಾಪವ ಕೊಡುವರು, ಲಲನೆಯ ನಿವರು ಒಲಿಸುವರೇ. ಎಲ್ಲ ಶಾಸ್ತ್ರಗಳೋದಿ ದುರ್ಲಭ ಜ್ಞಾನವ ಕಲ್ಲಿಸಿ ಕೊಡುವ ಗುರುಗಳು. ಬಲ್ಲಿದ ದಾನಕ್ಕೆ ಮರುಳಾಗಿವರಿಬ್ಬರು, ಸಲ್ಲದ ಪುರೋಹಿತಕ್ಕೊಳಗಾದರು. ಕಾಮ ನಿರ್ಜಿತನೊಬ್ಬ ಕಾಮಿನಿಗೆ ಸೊತ್ತೊಬ್ಬ ಭಾಮಿನಿಯ ಹಿಂದೆ ಹಾರಿದ. ಕಾಮಂಧನಾಗಿ ಮುನಿ ಕಾಮಿನಿಗೈದನೊಬ್ಬ, ಕಾಮದಿ ಗುರುತಲ್ಪಗಾಮಿಯೊಬ್ಬ. ನಶ್ವರೈಶ್ವರ್ಯವ ಬಯಸುವನೊಬ್ಬ, ಪರರಾಶ್ರಯಿಸಿ ಬಾಳುವ ಈಶ್ವರನೊಬ್ಬ. ಹಾಸ್ಯವ ಮಾಡಿ ಹಲ್ಲುದುರಿಸಿಕೊಂಡವನೊಬ್ಬ, ಅದೃಶ್ಯಂಗ್ರಿಯೊಬ್ಬ ಒಕ್ಕಣ್ಣನೊಬ್ಬ. ಮಾವನ ಕೊಂದೊಬ್ಬ ಮರಳಾಗ್ಯನು ಗಡ, ಹಾರ್ವನ ಕೊಂದೊಬ್ಬ ಬಳಲಿದ. ಜೀವರ ಕೊಂದೊಬ್ಬ ಕುಲಗೇಡೆಂದೆನಿಸಿದ, ಶಿವನಿಂದೊಬ್ಬ ಬಯಲಾದ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ. ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಲಿಸುವ. ಕಳನಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯ ಬಲ್ಲಿದ ಗಂಜಿ ಬರಿಗೈದ. ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ, ಪಾತಾಳ ತಳಕ್ಕೆ ಇಳಿದ ಗಡ. ಎಲ್ಲರ ಆಯುಷ್ಯವ ಶಿಂಶುಮಾರ ದೇವ ಸಲ್ಲಿಲೆಯಿಂದ ತೊಲಗಿರುವ. ಒಲ್ಲೆ ನಾನಿವರ ನಿತ್ಯ ಮುತ್ತೈದೆ ಎಂದು ಬಲ್ಲವರೆನ್ನ ಭಜಿಸುವರು. ಪ್ರಕೃತಿಯ ಗುಣದಿಂದ ಕಟ್ಟು ಒಡೆದು ನಾನಾ ವಿಕೃತಿಗೊಳಗಾಗಿ ಬರೆದಲ್ಲಿ. ಸುಖ ದುಃಖ ಉಂಬ ಬೊಮ್ಮಾದಿ ಜೀವರು, ದುಃಖಕ್ಕೆ ದೂರಳೆನಪ ಎನಗೆಣೆಯ. ಒಬ್ಬ ನಾವನ ಮಗ ಮತ್ತೊಬ್ಬ ನಾವನ ಮೊಮ್ಮಗ, ಒಬ್ಬ ನಾವನಿಗೆ ಶಹನಾಯ. ಒಬ್ಬ ನಾವನ ಪೊರುವ ಮತ್ತಿಬ್ಬರಾವನ ಗಂಜಿ, ಅಬ್ಬರದ ಲಾವಾಗ ಸುಳಿವರು. ಒಬ್ಬ ನಾವನ ನಾಮ ಕಂಜಿ ಬೆಚ್ಚುವ ಗಾಢ, ಸರ್ವರಿಗಾವ ಅಮೃತವ. ಸರ್ವರಿಗಾವ ಅಮೃತವ ನುಣಿಸುವ, ಅವನೊಬ್ಬನೇ ನಿರನಿಷ್ಠ ನಿರವತ್ಯ. ನಿರನಿಷ್ಠ ನಿರವತ್ಯ ಎಂಬ ಶ್ರುತ್ಯರ್ಥವ ಬರೆದು ನೋಡಲು ನರಹರಿಗೆ. ನರಕ ಯಾತನೆ ಸಲ್ಲ ದುರಿತಾದಿ ದೂರನಿಗೆ, ಮರುಳ ಮನ ಬಂದಂತೆ ನುಡಿಯದಿರು. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ, ಸಂದಣಿಸಿವೆ ಬಹುದೋಷ. ಕುಂದಳ್ಳಷ್ಟಿಲ್ಲದ ಮುಕುಂದನೆ ತನಗೆಂದು ಇಂದಿರೆ ಪತಿಯ ನೆನೆದಳು. ದೇವರ್ಷಿ ವಿಪ್ರರ ಕೊಂದು ತನ್ನದೊಳಿಟ್ಟು ತೀವಿದ್ದ ಹರಿಗೆ ದುರಿತವ. ಭಾವಜ್ಞರೆಂಬರೆ ಆಗಾಲದೆಲೆ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೆ. ಹಸಿತೃಷೆ ಜರೆ ಮರಣ ರೋಗ ರುಚಿನಗಳೆಂಬ, ಅಸುರ ಪಿಶಾಚಿಗಳ ಭಯವೆಂಬ. ವ್ಯಸನ ಬರಬಾರದು ಎಂಬ ನಾರಾಯಣಗೆ ಪಶ ಮೊದಲಾಗಿ ನೆನೆಯದು. ಸಾದುಖಿಯಾದರೆ ಸುರರಾತಿಯ ಕಳೆದು ಮೋದವಿವುದಕ್ಕೆ ಧರೆಗಾಗಿ. ಮಾಧವ ವಾಹನೆ ಕೆಸರೊಳು ಮುಳುಗಿದ, ಬಾಧೀಪ ಕೆಸರ ಬಿಡಿಸುವನೆ. ಬೊಮ್ಮನಾಲಯದಲ್ಲಿ ಇದ್ದವಗೆ ಲಯ ಉಂಟೆ, ಜನ್ಮ ಲಯವಿಲ್ಲದವನಿಗೆ. ಅಮ್ಮಿಯ ನುಡಿಸಿದ್ದ ಯಶೋದೆಯಾಗಿದ್ದಳೆ, ಅಮ್ಮ ಇವಗೆ ಹಾಸಿ ತೃಷೆಯುಂಟೆ. ಆಗ ಭಕ್ಷ ಭೋಜ್ಯವಿತ್ತು ಪೂಜಿಸುವ ಯೋಗಿಗೆ ಉಂಟೆ ಧನಧಾನ್ಯ. ಆಗ ದೊರಕೊಂಬುದೇ ಪಾಕ ಮಾಡುವವ ನೀ, ಮತ್ತಾಗಲೆಲ್ಲಿಹುದು ವಿಚಾರಿಸಿರೋ. ರೋಗವ ನೀವ ವಾತ ಪಿತ್ತ ಶ್ಲೇಷ್ಮ, ಆಗ ಕೂಡುವುದೇ ರಮೆಯೊಡನೆ. ಭೋಗಿಸುವವಗೆ ದುರಿತವ ನೆನೆವರೆ, ಈ ಗುಣನಿಗೆ ಎಣೆಯುಂಟೆ. ರಮ್ಯ ದೇವಿರ ನಪ್ಪಿಕೊಂಡಿಪ್ಪುದು ರಮ್ಮೆಯರ ಸಗೆರತಿ ಕಾಣಿರೋ. ಆ ಮೋಘ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ ಕುಮಾರರ್ಯಾಕೆ ಜನಿಸರು.